नमस्कार वीक्षकरे इल्ली निम्गोंदु पुरातन कालद्दु ओंदु ग्रंथ तोर्स्ता इदीनि ई ग्रंथदल्लि प्रति ओंदु प्रयोजननु तुंबा श्रेष्ठवागि तुंबा अद्भुतवागि तुंबा इदरल्लि इरुवंत सारांश नानु एल्ल तोर्सोदक्के एल्ल हेळोदक्के मनसिगे बर्तिल्ल आदरू हळे पीळिगे ಈಗಿನ ಕಾಲದಲ್ಲಿ ರಟ್ಟು ತಯಾರಾಗ್ತಿದೆ ಹಳೆ ಕಾಲದಲ್ಲಿ ಇದನ್ನು ಯಾವ ರೀತಿ ತಯಾರ ಮಾಡಿದ್ದಾರೆ ಅಂತ ತೋರಿಸ್ಕೊಡ್ತೀನಿ ಇದು ಬ್ಲ್ಯಾಕ್ ಲಪ್ಪದು ಏನ್ರಲ್ಲಿ ತಯಾರ ಮಾಡಿದ್ದಾರೆ ಗೊತ್ತಿಲ್ಲ ಇದು ಎರಡು ಕಡೆ ಇದೆ ಲಪ್ಪ ನಾನು ಏನೋ ಲಪ್ಪ ಅಂತಿದ್ದೀನಿ ಅದರ ಒಳಗಡೆ ಏನಿದೆಯೋ ನನಗೂ ಗೊತ್ತಿಲ್ಲ ಇದು ನೀರು ಹಾಕದೆ ಕರಗೋದಿಲ್ಲ ಬಿಸಿಲ್ಗಿಟ್ ನೋಡಿದ್ದೀನಿ ಕರಗೋದಿಲ್ಲ ಏನು ಮರದ ಗಮ್ಮು ಅಂತ ಗೊತ್ತಿಲ್ಲ ಇದು ದಾರ ಮಾಡಿ ಬಟ್ಟೆನ ಕೈಯಲ್ಲಿ ನೇದಿರೋದು ಬಟ್ಟೆಗೆ ಲಪ್ಪ ಮೆತ್ತಿರೋದು ರಟ್ಟು ತಯಾರ ಮಾಡಿರೋದು ಇದರಲ್ಲಿ ಪೇಪರ್ ನೋಡ್ತಾವಾದ್ರೆ ಇದರಲ್ಲಿ ಇಸ್ವಿ ಇಲ್ಲ ಎಷ್ಟು ವರ್ಷದ್ದು ಅಂತ ಗೊತ್ತಿಲ್ಲ ಎಲ್ಲೂ ಇಸ್ವಿ ಬರಲಿಲ್ಲ ತಾರೀಖು ಬರಲಿಲ್ಲ ಇದು ಇಂಕು ಅಲ್ಲ ಹಳೆ ಕಾಲದ ಗ್ರಂಥ ಇದು ನೆಲ್ಲೊಟ್ಟು ಕಾಣ್ತದೆ ಇದರಲ್ಲಿ ಮರದ ಚಕ್ಕೆ ಪೌಡರ್ ಕಾಣ್ತದೆ ತುಂಬಾ ಮಂದ ಇದೆ ಮುಟ್ಟಿದ್ರೆ ಮುರಿದೋಗ್ತದೆ ಪೇಪರ್ ಇದರಲ್ಲಿ ಅಕ್ಷರಗಳು ಕಂಪ್ಲೀಟ್ ಆಗಿ ಏತುವ ಓತುಗಳು ಏನು ಇಲ್ಲ ಹಳಗ ನಡೆದ ಲೆಕ್ಕ ಹಳಗ ನಡೆದ ಲೆಕ್ಕ ಪುಸ್ತಕ ಸುಟ್ಟಿದೆ ಪೇಪರ್ ತೆಗೆಯೋದಕ್ಕೇನೇ ಮುರಿದೋಗುತ್ತೆ ಅನ್ನೋ ರೀತಿಯಲ್ಲಿದೆ ತೆಗೆಯೋಕೆ ಆಗ್ತಾ ಇಲ್ಲ ಇದು ಈಗ ನಮ್ಮ ಪೇಪರು ಮೂರು ಪೇಪರ್ ಹಾಕಿದ್ರೆ ಇದೊಂದು ಪೇಪರು ನಮ್ಮ ಈಗಿನ ಪೇಪರು ಮೂರು ಪೇಪರ್ ಹಾಕಿದ್ರೆ ಇದೊಂದೇ ಪೇಪರು ಅಷ್ಟೊಂದು ಮಂದವಾಗಿದೆ ಮುಟ್ಟಿದ್ರೆ ಮುರ್ಕೊಂತದೆ ನೆಲ್ಲೊಟ್ಟು ಮರದ ಒಟ್ಟು ಏನೋ ಚಕ್ಕೆಗಳು ಎಲ್ಲವನ್ನು ರುಬ್ಬಿ ಕೈಯಲ್ಲಿ ತಟ್ಟಿ ಕಟ್ ಮಾಡಿರ್ತಕ್ಕಂಥದ್ದು ಪೇಪರು ತುಂಬ ಒರಟಾಗಿದೆ ಇದು ಇಂಕು ಏನ್ರಲ್ಲಿ ಮಾಡಿದ್ರಂತೂ ಗೊತ್ತಿಲ್ಲ ಸುಮ್ ಸುಮ್ಮನೆ ಯಾವುದೋ ನಾನು ಊಹೆ ಮಾಡ್ಕೊಂಡು ಹೇಳೋಕ್ಕೆ ನಾನು ತಯಾರಿಲ್ಲ ಇದು ನಮ್ಮ ತಾತಂದ್ರು ರಾಜ ಪಂಡಿತರು ಭೂತವೈದ್ಯ ರಾಜವೈದ್ಯ ಮಾತ್ರನೇ ಆಗಿನ ಕಾಲದಲ್ಲಿ ಬಳಕೆಯಲ್ಲಿತ್ತು ಭೂತವೈದ್ಯಕ್ಕೆ ಸಂಬಂಧಪಟ್ಟು ಅರ್ಧ ಕಾಯಿಲೆಗಳು ರಾಜವೈದ್ಯಕ್ಕೆ ಅರ್ಧ ಸಂಬಂಧಪಟ್ಟು ಅರ್ಧ ಕಾಯಿಲೆಗಳು ಮೈಯಲ್ಲಿ ಹುಟ್ಟಿರ್ತಕ್ಕಂಥ ಕಾಯಿಲೆನ ರಾಜವೈದ್ಯ ಅಂದರೆ ಔಷಧಿಗಳ ಮೂಲಕದಲ್ಲಿ ಗಿಡಮೂಲಿಕೆಗಳಲ್ಲಿ ಔಷಧಿ ತಯಾರು ಮಾಡಿ ರಾಜರಿಗೂ ಕೂಡ ನಾನು ರಾಜರಿಗೆ ತುಂಬ ಟೆನ್ಷನ್ನು ಆ ರಾಜ್ಯ ಈ ರಾಜ್ಯ ಅದು ಬಂದು ಇದ ಮೇಲೆ ಬಿತ್ತು ಇದು ಬಂದು ಅದ್ರ ಮೇಲೆ ಪ್ರಜೆಗಳಿಗೆ ಈ ಥರ ಸಮಸ್ಯೆ ಆ ಥರ ಸಮಸ್ಯೆ ಅಂತ ರಾಜರ ಕಿವಿ ಮೇಲೆ ಬಿದ್ದು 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 ಅವ್ರಿಗೆ ತಲೆನೋವು ತಲೆ ಶೂಲೆ ಈಗ ನಾವು ತಲೆನೋವು ಅಂತೀವಿ ಆ ಕಾಲದಲ್ಲಿ ತಲೆ ಶೂಲೆ ತಲೆ ಶೂಲೆ ಬಂದರೆ ಡಾಕ್ಟ್ರ್ ಇಲ್ವಲ್ಲ ಇದೇ ಡಾಕ್ಟ್ರು ರಾಜವೈದ್ಯನೇ ಡಾಕ್ಟ್ರು ಏ ರಾಜ ಪಂಡಿತನ ಕರಿಯಪ್ಪ ಡಾಕ್ಟ್ರ್ ಇದು ರಾಜನಿಗೆ ತಲೆ ಶೂಲೆ ಬಂದಿದೆ ತಲೆ ಶೂಲೆ ವಾಸಿ ಮಾಡಬೇಕು ರಾಜ ಪಂಡಿತನ ಕರ್ಕೊಬಾ ರಾಜ ಪಂಡಿತರು ಎಲ್ಲ ಗಿಡಮೂಲಿಕೆಯಿಂದ ತಯಾರಿದ ಆದಂಥ ಔಷಧಿಗಳನ್ನ ಎತ್ಕೊಂಡು ಓಡೋಗಿ ರಾಜರಿಗೆ ತಲೆ ಶೂಲೆನ ವಾಸಿ ಮಾಡೋಂಥ ನಿಟ್ಟಿನಲ್ಲಿ ಅವರು ಡಾಕ್ಟ್ರ ಥರ ಔಷಧಿಗಳು ಕೊಡ್ತಿದ್ರು ಎಲ್ಲ ಕಷಾಯಗಳು ಮಾತ್ರೆಗಳು ಚೂರ್ಣಗಳು ಲೇಹಗಳು ಎಲ್ಲ ಇದರಲ್ಲಿದೆ ಇದರಲ್ಲಿ ನಾನು ಸುಮಾರು ನಾನು ಪಳಗಿ ಸುಮಾರು ಮಾಡಿ ನೋಡಿದ್ದೀನಿ ಇವತ್ತೂ 100% ರಿಸಲ್ಟ್ ಇದೆ ಇಲ್ಲಿ ನಾಗರಾವ್ಗೆ ನಾಗರಾವ್ ವಿಷಕ್ಕೆ ಇದರಲ್ಲಿ ಉಲ್ಲೇಖ ಆಗಿರ್ತಕ್ಕಂಥದ್ದೇ ಮಾಡಿ ನೋಡಿದ್ದೀನಿ ಯಾವ ಗಿಡಮೂಲಿಕೆನೋ ಬೇಕಿಲ್ಲ ಯಾವ ಮಾತ್ರೆನೋ ಬೇಕಿಲ್ಲ ಏನೂ ಬೇಕಿಲ್ಲದೇನೆ ನಮ್ಮ ಶರೀರದಲ್ಲೇ ಔಷಧಿ ಇದೆ ನಾನು ಮಾಡಿ ನೋಡಿದ್ದೀನಿ ಯಾವುದೇ ಒಬ್ಬ ವ್ಯಕ್ತಿಗೆ ಹಾವು ಕಡಿದಾಗ ತನ್ನ ಸ್ವಮೂತ್ರ ಚಿಕಿತ್ಸೆಯಿಂದ ವಿಷವನ್ನು ಹರ ಮಾಡುವಂಥ ತಂತ್ರ ಇದರಲ್ಲಿ ಬರೆದಿದ್ದಾರೆ ಇದರಲ್ಲಿ ಉಲ್ಲೇಖ ಆಗಿದೆ ಮೊದಲು ನಾನು ಏನಿದು ಅಂತ ಮನಸ್ಸಿಗೆ ಇದನ್ನಿಸ್ತು ಈಗ ಬಳಕೆ ಮಾಡಿ ನೋಡಬೇಕು ಅಂತ ಸುಮಾರು ದಿನ ಕಾದೆ
ನಾವು ಅಂದ್ಕೊಂಡ ತಕ್ಷಣನೇ ಯಾರಿಗಾದರೂ ಹಾವು ಕಡಿಯುತ್ತಾ, ನಾವು ಹೋಗ್ಬಿಡ್ತೀವ, ಟ್ರೀಟ್ಮೆಂಟ್ ಮಾಡಿಬಿಡ್ತೀವ. ಇಲ್ಲ, ಈಗಿನ ಕಾಲದಲ್ಲಿ ಹಾವು ಕಡಿತು ಹಾಸ್ಪಿಟ್ಲ್ಗೆ ಓಡೋಗ್ತಾರೆ, ಯಾಕಂದರೆ ಭಯ, ಪ್ರಾಣದ ಭಯ, ಓಡೋಗ್ತಾರೆ ಸಂತೋಷ. ಇಲ್ಲಿ ಏನಾಗಿದೆ, ನನಗೊಂದು ಚಾನ್ಸ್ ಸಿಕ್ತು ಒಂದು ಸಾರಿ, ಯಾರೋ ತೀರಾ ಬಡವರು ಹಾಸ್ಪಿಟ್ಲ್ಗೆ ಹೋಗೋಕ್ಕು ಡಿಪಾವಿಗೆ 100 ರೂಪಾಯಿ ಇಲ್ಲ, ಡಿಪಾವಲ್ಲಿ ಅಕ್ಕಿ ತಗೋಬೇಕಂದ್ರೆ 100 ರೂಪಾಯಿ ಇಲ್ಲ ಅವ್ರ ಹತ್ರ, ಆಕಸ್ಮಿಕವಾಗಿ ಹಾವು ಕಡ್ದಿದೆ. ನನ್ನ ಗಮನಕ್ಕೆ ಬಂದಾಗ ನಾನು ಹೇಳಿದ್ದೊಂದೇ, ಸಮೂತ್ರ ಚಿಕಿತ್ಸೆ ಇದರಲ್ಲಿ ಬರೆದಿರೋದನ್ನ ನಾನು ಹೇಳಿದೆ, ಸಮೂತ್ರ ಚಿಕಿತ್ಸೆ ಮಾಡಿರಿ ಅಂತ. ಅವ್ರಿಗೂ ಮನಸ್ಸಿಗೆ ಬರಲಿಲ್ಲ, ಏನಿದು ಆವೊಂದು ವಿಷಯಕ್ಕೂ ಸಮೂತ್ರ ಚಿಕಿತ್ಸೆಗೂ ಸಂಬಂಧ ಏನು ಅಂತ. ಮಾಡಿ ಅಂದೆ. ನನ್ನ ಮಾತಿನ ಮೇಲೆ ಅವರು ಮನಸ್ಸಿಟ್ಟು ಸಮೂತ್ರ ಚಿಕಿತ್ಸೆಯನ್ನು ಮಾಡಿದ್ರೆ ಒಂದು ಅವರ್ನಲ್ಲಿ ನಿರ್ವಿಷ, ಕಂಪ್ಲೀಟಾಗಿ ಶರೀರದಲ್ಲಿ ನಿರ್ವಿಷ, ಬಾಡಿನಲ್ಲಿ ಏನು ರಿಯಾಕ್ಷನ್ ಆಯಿತು ಗೊತ್ತಿಲ್ಲ. ಅಲ್ಲಿ ಬರೆದಿರೋದನ್ನ ನಾನು ಪರೀಕ್ಷೆ ಮಾಡಿ ನೋಡಿದಾಗ ನಿರ್ವಿಷ, ಸಮೂತ್ರ ಚಿಕಿತ್ಸೆ ಇಷ್ಟೇ ಮಾಡಿದ್ದು, ಇಷ್ಟೇ. ಇನ್ನು ಬೇರೆ ಯಾವುದು ಗಿಡಮೂಲಿಕೆ ಕೊಡಲಿಲ್ಲ, ಏನೂ ಮಾಡಲಿಲ್ಲ. ಇದರಲ್ಲಿ ಉಲ್ಲೇಖ ಆಗಿದೆ, ಆ ಉಲ್ಲೇಖ ಆಗಿರೋದನ್ನ ಮಾಡಿ ತೋರಿಸಿದ್ದು. 100% ನಿರ್ವಿಷ ಆಯಿತು, ನಾಗರಾವೊಂದು ವಿಷ ನಿರ್ವಿಷ. ನೀವು ಅಂದ್ಕೋಬೋದು ಎಲ್ಲೇ ಸರಿಯಾಗಿ ಅಲ್ಲಿ ತಗಲಿಲ್ಲ, ವಿಷ ಹತ್ತಲಿಲ್ಲ ವ್ಯಕ್ತಿಗೆ. ಸಮೂತ್ರ ಚಿಕಿತ್ಸೆಯಿಂದ ವಾಸಿ ಆಯಿತು ಅಂದ್ಕೋಬಾರ್ದು ನೀವು. ಇಲ್ಲ, ವಿಷ ಹತ್ತಿತ್ತು, ಕಣ್ಣು ಮಂಜಾಗಿತ್ತು, ಅವ್ರ ಸ್ವಂತ ಅನುಭವ, ಕಣ್ಣು ಮಂಜಾಗಿತ್ತು, ವಿಷ ಹತ್ತಿತ್ತು, ಮೆಣಸಿನಕಾಯಿ ತಿನ್ನಿಸಿ ನೋಡಿದರೆ ಖಾರ ಆಗಲಿಲ್ಲ. ಆ ರೀತಿಯಲ್ಲಿದ್ದಾಗ ಸಮೂತ್ರ ಪಾನ, ಅದನ್ನು ಬಿಡಿಸಿ ನಾನು ಹೇಳೋಕ್ಕಾಗೋದಿಲ್ಲ, ಎಲ್ರಿಗೂ ಅರ್ಥ ಆಗ್ತದೆ ಸಮೂತ್ರ ಪಾನ ಅಂದರೆ. ಸಮೂತ್ರ ಚಿಕಿತ್ಸೆಯಿಂದ 100% ನಿರ್ವಿಷ ಆಯಿತು. ಈ ಗ್ರಂಥದಲ್ಲಿರೋಂಥದ್ದನ್ನೇ ಬಳಕೆ ಮಾಡಿದ್ದೀನಿ. ಮತ್ತು ಇನ್ನೊಂದು, ಇಲ್ಲಿ ಉಪ್ಪುಕಟ್ಟು ಅಂತಿದೆ. ಉಪ್ಪುಕಟ್ಟಲ್ಲಿ ಎಲ್ಲ ಬೆಂಕಿ ಮೇಲೆ ಹಾಕಿದ್ರೆ ಉಪ್ಪು ಚಿಟ್ ಚಿಟ್ ಅಂತೈತೆ. ಆ ಬೆಂಕಿನಲ್ಲಿ ಹಾಕಿರೋದಂಥ ಉಪ್ಪಲ್ಲಿ ಸೋಡಿಯಂ ಅಂಶ ಇರ್ತದೆ, ಚಿಟ್ ಚಿಟ ಅಂತೈತೆ. ಕಿಡ್ನಿ ಸಮಸ್ಯೆ ಇರೋಂಥ ಸಂದರ್ಭದಲ್ಲಿ ಆ ಉಪ್ಪನ್ನು ಆರೋಗ್ಯ ದೃಷ್ಟಿಯಲ್ಲಿ ಬಳಸಿದ್ರೆ ಚಿಟ್ ಚಿಟ್ ಅನ್ನೋದಿಲ್ಲ, ಬೆಂಕಿ ಮೇಲೆ ಹಾಕಿದ್ರೆ ಸೈಲೆಂಟಾಗಿರ್ತದೆ. ಅದನ್ನು ಸೇವನೆ ಮಾಡಿದರೆ ಕಿಡ್ನಿನಲ್ಲಿರ್ತಕ್ಕಂಥ ಸಮಸ್ಯೆಗಳು, ಕ್ರಿಯಾಟಿನ್ನು ಕಡಿಮೆ ಆಗ್ತದೆ ಅನ್ನೋದನ್ನು ನಾನು ಇದರಲ್ಲಿ ಗಮನಿಸಿದ್ದೀನಿ. ಒಳ್ಳೆ ಮಹತ್ತರವಾದ ಒಂದೊಂದು ಪ್ರೇಜಿಗೂ ಒಂದು ಮಹತ್ತರವಾದ ಅರ್ಥ ಇದರಲ್ಲಿದೆ ಅಂತ ನಾನು ಗಮನಿಸಿದ್ದೀನಿ. ತುಂಬ ಇದೆ ಇದರಲ್ಲಿ. ಇದು ಬ್ರಿಟಿಷರ ಕಾಲದಲ್ಲಿ ಬೆಂಕಿಗೆ ಸಿಕ್ಕಿ ನಮ್ಮ ತಾತ ಮುತ್ತಾತಂದರು ಎಷ್ಟೋ ಉಳಿಕೆ ಮಾಡೋದಕ್ಕೆ, ಎಲ್ಲಿ ಒಡಿತಿದ್ರೆ ಎಲ್ಲಿ ಉಳಿಕೆ ಮಾಡ್ಕೊತೀಯ, ಎಷ್ಟೋ ಆದಷ್ಟು ಉಳಿಕೆ ಮಾಡಿದ್ದಾರೆ. ಬೆಂಕಿ ಕಿತ್ತು ಬಿಸಾಕಿ ಹಾಕಿ ಒಡೆದು ಇದು ಮಾಡಿ ಎಷ್ಟೋ ಉಳಿದಿರೋದು ಉಳಿದಿದೆ, ಸುಟ್ಟಿರೋ ಸುಟ್ಟಿದೆ. ಇನ್ನು ಇದ್ರ ಜೊತೆ ಇಷ್ಟಿಷ್ಟು ಅರ್ಧಾರ್ಧಕ್ಕೆ ಸುಟ್ಟೋಗಿದ್ದಾವೆ, ಇನ್ನು ಕೆಲವು ಮೂಲೆಗಳು ಸುಟ್ಟಿದ್ದಾವೆ, ಇನ್ನು ಕೆಲವು ಈ ಕಡೆ ಸುಟ್ಟಿದ್ದಾವೆ, ಒಂದು ಅರ್ಧಾರ್ಧ ಉಳಿದಿದ್ದಾವೆ, ಹಿಂಗೆಲ್ಲ ಇದ್ದಾವೆ. ಪೂರ್ತಿ ಉಳಿದಿರೋದು ಇದ್ದಾವೆ, ಎಲ್ಲ ಇದೇ ಥರನೇ ಪೇಪರು. ಸುಮಾರು ಎಷ್ಟು ವರ್ಷಗಳಂತ ಎಲ್ಲಿನೂ ಡೇಟ್ ಉಲ್ಲೇಖ ಆಗಿಲ್ಲ. ಈ ಥರ ಸುಟ್ಟಿದ್ದಾವೆ, ಈ ಥರ ಪರಿಸ್ಥಿತಿಯಲ್ಲಿ ಉಳಿಸಿದ್ದೀವಿ, ಗ್ರಂಥನ ಉಳಿಸಿದ್ದೀವಿ. ಇಂಥ ಎಷ್ಟೋ ಸಾರಾಂಶಗಳನ್ನು ಇಂಥ ಒಳ್ಳೆ ಒಂದು ಮನುಷ್ಯನಿಗೆ ಆಗಬೇಕಾದಂಥ ಇದರಲ್ಲಿ ಸಾರಾಂಶ ಇದೆ. ಅದನ್ನು ಉಳಿಸಿ ಬೆಳೆಸಿ ಬರ್ತಾ ಇದ್ದೀವಿ. ಇದನ್ನು ಎಷ್ಟು ದಿವಸ ಆದ್ರೂ ಜನಗಳಿಗೆ ಸೇವೆಗೆ, ಜನಗಳು ಒಳ್ಳೆಯದಕ್ಕೋಸ್ಕರ ಇದನ್ನು ಬಳಕೆ ಆಗಬೇಕು ಅಂತಂದು ನಮ್ಮ ಮನಸ್ಸು. ಎಲ್ರಿಗೂ ನಮ್ಮ ಸೇವೆ ಸಿಗಲಿ, ಎಲ್ಲರೂ ಇದ್ರ ಅನುಕೂಲ ಪಡ್ಕೊಳ್ಳಿ, ಒಳ್ಳೆ ಅನುಕೂಲ ಇದೆ ಅಂತಂದು ಹೇಳ್ತಾ ಈ ಗ್ರಂಥವನ್ನು ನಿಮ್ಮ ಕಣ್ಣಿಗೆ ತೋರಿಸ್ತೀನಿ ಅಂತಂದು ಹೇಳಿದ್ದೆ, ತೋರಿಸ್ತೀನಿ ಅಂತ ಹೇಳಿದ್ದೆ. ನಮ್ಮ ತಾತನ ಉಲ್ಲೇಖ ಮಾಡಿರ್ತಕ್ಕಂಥದ್ದು, ನಮ್ಮ ತಾತನೇ ರಚನೆ ಮಾಡಿರ್ತಕ್ಕಂಥದ್ದು ಕೆಲವು ಇದ್ದಾವೆ, ಅವ್ರ ಪೀಳಿಗೆ ರಚನೆ ಮಾಡಿರೋವು ಕೆಲವು ಇದ್ದಾವೆ. ಈ ನಮ್ಮ ಪೀಳಿಗೆ ಎಷ್ಟೆಷ್ಟು ವರ್ಷಗಳಿಂದ, ಈಗ ನಾನೊಂದು ಗ್ರಂಥ ಬರೆದೆ ನನ್ನ ಮಗ ಆಯಿತು, ನನ್ನ ಮಗ ಬರೆದ ಅವ್ರ ಮಕ್ಕಳಿಗಾಯಿತು, ನಮ್ಮ ತಾತ ಬರೆದು ನನಗಾಯಿತು, ಇನ್ನೊಬ್ಬರು ತಾತ ಬರೆದಿದ್ದು ಇನ್ನು ಅವ್ರ ಮಕ್ಕಳಿಗಾಯಿತು. ಈ ಥರ ಪೀಳಿಗೆ ಒಬ್ಬೊಬ್ಬರ ಅನುಭವವನ್ನೊಂದು ಬರೀತಿರ್ತಾರೆ, ಅವರವ್ರ ಅನುಭವದಲ್ಲಿ ಎಷ್ಟೆಷ್ಟು ಬರ್ದಿದ್ದು ಅದು ಪೀಳಿಗೆ ಹೋಗ್ತಾ ಇರ್ತದೆ. ಹಾಗಾಗಿ ಈ ಥರ ಸುಮಾರು ಇದ್ದಾವೆ. ಬ್ರಿಟಿಷರ ಕಾಲದಲ್ಲಿಂದ ಹೊರಗಡೆ ಬಂದಿರೋ, ಬ್ರಿಟಿಷರ ಕೈಯಲ್ಲಿ ಗೆದ್ದು ಬಂದಿರತಕ್ಕಂಥ ಗ್ರಂಥಗಳು ಇವು. ಇದಕ್ಕೆ ಸಂಬಂಧಪಟ್ಟು ಇದರಲ್ಲಿ ಇರ್ತಕ್ಕಂಥ ಸಾರಾಂಶ, ದೊಡ್ಡ ದೊಡ್ಡ ವಿಚಾರಗಳಿದ್ದಾವೆ. ಕಾಯಿಲೆಗಳಿಗೆ ಸಂಬಂಧಪಟ್ಟಾಗ್ಬೋದು, ಇನ್ನೊಂದು ಮತ್ತೊಂದು ಆಗ್ಬೋದು, ಅದನ್ನೆಲ್ಲ ನಾವು ಜನಸೇವೆಯಲ್ಲಿ ತೊಡಗಿಸ್ಕೋಬೋದೇ ಹೊರತು ನಾನಿಲ್ಲಿ ಎಲ್ಲ ತಿಳಿಸೋದಕ್ಕೆ ಸಾಧ್ಯ ಆಗದೇ ಇರೋದರಿಂದ ನಾನು ತೋರಿಸ್ತೀನಿ ಅಂದಿದ್ದಕ್ಕೆ ಈ ಗ್ರಂಥವನ್ನು ನಿಮ್ಮ ಮುಂದೆ ಇಡ್ತಿದ್ದೀನಿ. ಹಳೆಯ ಕಾಲದ ಗ್ರಂಥ,
ಒಂದು ಪೇಪರು ನೋಡಿದ್ರೆ ಈಗಿನ ಕಾಲದ ಪೇಪರ್ಗಳು ಮೂರು ಹಾಕಿದ್ರೆ ಅಷ್ಟು ಥಿಕ್ನೆಸ್ ಇದೆ, ಇದು ಅಷ್ಟೊಂದು ಮಂದ ಇದೆ. ಇದನ್ನು ನೋಡಿದ್ರೆ ಪ್ರತಿಯೊಂದೂ ಅಡಕವಾಗಿದೆ, ಇಂಥದ್ದೆಷ್ಟೋ ಗ್ರಂಥಗಳಲ್ಲಿ ಅಡಕವಾಗಿದೆ. ಹಳಗನ್ನಡ, ಹಳಗನ್ನಡದ ಗಿಡಮೂಲಿಕೆಗಳು ಹಳಗನ್ನಡ ಇದೆ, ಸ್ಟೋರಿನೂ ಹಳಗನ್ನಡ ಇದೆ. ಇನ್ನು ಓದಿ ಅರ್ಥ ಮಾಡ್ಕೋಬೇಕಂದ್ರೆ ತುಂಬಾ ಶ್ರಮ ಇದೆ, ಹೊಸಬರಿಗೆ ಕಷ್ಟ ಇದೆ. ನಾವು ಪಳಗಿರೋದ್ರಿಂದ ನಾವು ಆರಾಮಾಗಿ ನೀರು ಕೊಡಿದಷ್ಟು ಸಲೀಸಾಗಿ ನಾವು ಓದ್ತೀವಿ, ಅದನ್ನು ಅರ್ಥೈಸ್ಕೊತೀವಿ. ಎಲ್ರಿಗೂ ಇದು ಅರ್ಥ ಆಗೋದಿಲ್ಲ. ಸುಮಾರು ಜನ ನೋಡ್ತಾರೆ, ಏಮ ಅನಸಿನ ಕೇಳ್ತಾರೆ ಅಷ್ಟೇ, ಇದನ್ನು ನೋಡಿಬಿಟ್ರೆ ಆ ಥರ ಪರಿಸ್ಥಿತಿ. ನಮಗೆ ಒಗ್ಗಿದೆ, ನಾವು ಅರ್ಥ ಮಾಡ್ಕೊತೀವಿ ಅದರಲ್ಲಿರೋದೆಲ್ಲ ಕಂಪ್ಲೀಟ್. ಪ್ರತಿಯೊಂದು ಅಕ್ಷರನ್ನು ಪ್ರತಿಯೊಂದು ವಿಚಾರವನ್ನು ನಮ್ಗೆ ಅರ್ಥ ಆಗಿದೆ, ನಾವು ಮಾಡ್ತಿದ್ದೀವಿ, ಜನಗೆ ಒಳ್ಳೆಯದಾಗಲಿ ಅನ್ನೋದು ನಮ್ಮ ಸಮಾಧಾನ. ಇದರಿಂದ ಜನಕ್ಕೆ ಉಪಯೋಗ ಆಗ್ತಿದೆ ಪಡ್ಕೊಳ್ಳಿ ಅಂತಂದು ಹೇಳ್ತಾ ನಾನು ಈ ಎಪಿಸೋಡನ್ನು ಮುಗಿಸ್ತಾ ಇದ್ದೀನಿ.